ओम शांति सर्व सोदर सोदरियरिगू नवरात्रि हब्बद हार्दिक शुभाशयगळु। नवरात्रि हब्बवन्नु नावु 9 दिन आचरणे माडि नवदुर्गेयर आराधनेयन्नु माडुत्तेवे। नवदुर्गेयरन्नु नावु शिवशक्तियरु एंदु करेयुत्तेवे। अंदरे नवदुर्गेयरु शिवनिंद शक्तियन्नु प्राप्ति माडिकोंडु शिवशक्तियरागिद्दारे। देवियरन्नु ಅಷ್ಟಭುಜಧಾರಿಗಳು ಎಂದು ಕರೆಯುತ್ತೇವೆ। ಅಂದರೆ ದೇವಿಯರ ಜೀವನದಲ್ಲಿ ಅಷ್ಟ ಶಕ್ತಿಗಳಿಂದ ದೇವಿಯರು ಸಂಪನ್ನ ಆಗಿದ್ದರು। ದೇವಿಯರ ಜೀವನದಲ್ಲಿ ಇದ್ದಂತಹ ಮೊದಲನೇ ಶಕ್ತಿಯಾದಂತಹ ಸಹನಾ ಶಕ್ತಿಯ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ। ಅಂದರೆ ದೇವಿ ಸ್ವಯಂ ಸಹನಶೀಲತೆಯ ಮೂರ್ತಿ ಆಗಿದ್ದರು। ಆ ಶಿವನನ್ನು ನಾವು ಧ್ಯಾನ ಮಾಡಿ ಶಿವ ಪರಮಾತ್ಮನ ಮೂಲಕ ಆ ಸಹನಾ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು ನಾವು ಕೂಡ ದೇವಿಯರ ಸಮಾನ ಸಹನ ಶಕ್ತಿಯ ಮೂರ್ತಿ ಆಗಬೇಕು ಅನ್ನುವುದನ್ನು ನಿನ್ನೆ ನಾವು ತಿಳಿದುಕೊಂಡಿದ್ದೇವೆ। ಈ ದಿನ ನಾವು ದೇವಿಯರು ಶಿವನಿಂದ ಪ್ರಾಪ್ತಿ ಮಾಡಿಕೊಂಡಂತಹ ಎರಡನೇ ಶಕ್ತಿ ಅಂದರೆ ಅಳವಡಿಸಿಕೊಳ್ಳುವಂತಹ ಶಕ್ತಿ ಅಂದರೆ ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ ಆ ಶಕ್ತಿಯನ್ನು ಕೂಡ ನಮ್ಮ ಜೀವನದಲ್ಲಿ ನವರಾತ್ರಿಯ ಎರಡನೆಯ ದಿನ ಪ್ರಾಪ್ತಿ ಮಾಡಿಕೊಂಡು ನಾವು ಕೂಡ ದೇವಿಯರ ಸಮಾನ ಸಮಾವೇಶ ಮಾಡಿಕೊಳ್ಳುವಂತಹ ಅಳವಡಿಸಿಕೊಳ್ಳುವಂತಹ ಶಕ್ತಿ ಉಳ್ಳವರಾಗೋಣ। ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಅಥವಾ ಅಳವಡಿಸಿಕೊಳ್ಳುವ ಶಕ್ತಿ ಅಂದರೆ ಸಮುದ್ರಕ್ಕೆ ಹೋಲಿಕೆ ಮಾಡಲಾಗುತ್ತದೆ। ಹೇಗೆ ಸಮುದ್ರಕ್ಕೆ ಎಲ್ಲಾ ನದಿಗಳ ನೀರು ಹೋಗಿ ಸೇರುತ್ತದೆ, ಎಲ್ಲಾ ನದಿಗಳ ನೀರು ಹೋಗಿ ಸಮುದ್ರವನ್ನು ಸೇರುವಾಗ ಆ ನದಿಗಳ ನೀರಿನಲ್ಲಿ ಕೆಲವು ನದಿಯ ನೀರು ಸಿಹಿ ನೀರಾಗಿರುತ್ತದೆ, ಕೆಲವು ನದಿಯ ನೀರು ಉಪ್ಪು ನೀರಾಗಿರುತ್ತದೆ, ಕೆಲವು ನದಿಯ ನೀರು ಸೆಪ್ಪೆ ಇರುತ್ತದೆ। ಆದರೆ ಸಮುದ್ರ ಎಂದೂ ಕೂಡ ಸಿಹಿ ನದಿಯ ನೀರು ಮಾತ್ರ ನನ್ನಲ್ಲಿ ಸಮಾವೇಶ ಆಗಲಿ, ಉಪ್ಪು ನದಿಯ ನೀರು ಬೇಡ ಎಂದು ಹೇಳುವುದಿಲ್ಲ। ಎಲ್ಲಾ ನದಿಗಳ ನೀರನ್ನು ಸಮುದ್ರ ಸಮಾವೇಶ ಮಾಡಿಕೊಳ್ಳುತ್ತದೆ। ಆದರೆ ನದಿಯ ನೀರನ್ನು ಸಮಾವೇಶ ಮಾಡಿಕೊಳ್ಳುವಂತಹ ಸಮುದ್ರ ಆ ನದಿಯ ನೀರಿನ ಜೊತೆಗೆ ಬಂದಂತಹ ಕಸವನ್ನು ಮಾತ್ರ ತನ್ನಲ್ಲಿ ಸಮಾವೇಶ ಮಾಡಿಕೊಳ್ಳುವುದಿಲ್ಲ, ಆ ಎಲ್ಲಾ ಕಸವನ್ನು ವಾಪಸ್ ದಡಕ್ಕೆ ತಂದು ಹಾಕಿಬಿಡುತ್ತದೆ। ಅಂದರೆ ಕಸವನ್ನು ತನ್ನಲ್ಲಿ ಸಮುದ್ರ ಇಟ್ಟುಕೊಳ್ಳುವುದಿಲ್ಲ। ಅದೇ ರೀತಿ ದೇವಿಯರು ಕೂಡ ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ ಉಳ್ಳವರಾಗಿದ್ದಾರೆ, ಅಳವಡಿಸಿಕೊಳ್ಳುವ ಶಕ್ತಿ ಉಳ್ಳವರಾಗಿದ್ದಾರೆ। ಅಂದರೆ ದೇವಿಯರ ಮುಂದೆ ಎಂತಹ ವ್ಯಕ್ತಿಯೇ ಹೋಗಿ ನಿಂತರೂ ಕೂಡ ಅವನು ಬಲೆ ಕಳ್ಳನಿರಬಹುದು, ದುಷ್ಟನಿರಬಹುದು, ಕೊಲೆಗಾರನಿರಬಹುದು, ಆದರೆ ದೇವಿ ಅವನನ್ನು ನೋಡುವಾಗ ಅವನಲ್ಲಿರುವ ಕೆಟ್ಟ ಗುಣವನ್ನು ನೋಡುವುದಿಲ್ಲ ಮತ್ತು ಅವನಲ್ಲಿರುವ ಕೆಟ್ಟ ಗುಣವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳುವುದಿಲ್ಲ। ಕೇವಲ ಆ ವ್ಯಕ್ತಿಯಲ್ಲಿರುವ ಒಳ್ಳೆಯ ಗುಣವನ್ನು ನೋಡಿ ಅವರಿಗೆ ಒಳ್ಳೆಯದನ್ನೇ ಮಾಡಲು ಪ್ರಯತ್ನ ಪಡುತ್ತಾರೆ। ಅದೇ ರೀತಿ ದೇವಿಯರ ಸಮಾನ ನಾವು ಕೂಡ ಅಳವಡಿಸಿಕೊಳ್ಳುವ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು। ಅಂದರೆ ನಮ್ಮ ಸಮ್ಮುಖದಲ್ಲಿ ಯಾರೆಲ್ಲ ವ್ಯಕ್ತಿಗಳಿದ್ದಾರೋ, ನಮ್ಮ ಸಂಬಂಧ ಸಂಪರ್ಕದಲ್ಲಿ ಯಾರೆಲ್ಲ ವ್ಯಕ್ತಿಗಳು ಬರುತ್ತಾರೋ, ಆ ವ್ಯಕ್ತಿಗಳಲ್ಲಿ 99% ಕೆಟ್ಟ ಗುಣ ಇದ್ದರೂ ಕೂಡ ಅವರಲ್ಲೂ ಒಂದಲ್ಲ ಒಂದು ಒಳ್ಳೆಯ ಗುಣ, ಒಂದಲ್ಲ ಒಂದು ವಿಶೇಷತೆ ಅಂತೂ ಇದ್ದೇ ಇರುತ್ತದೆ। ಏಕೆಂದರೆ ಈ ಸೃಷ್ಟಿಯಲ್ಲಿರುವ ಎಲ್ಲಾ ಆತ್ಮರು ಪರಮಾತ್ಮನ ರಚನೆ ಆಗಿರುವ ಕಾರಣ, ಪರಮಾತ್ಮನ ಮಕ್ಕಳಾಗಿರುವ ಕಾರಣ ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ವಿಶೇಷ ಗುಣ ಇದ್ದೇ ಇದೆ, ಒಂದಲ್ಲ ಒಂದು ಒಳ್ಳೆಯ ಗುಣ ಇದ್ದೇ ಇದೆ. ಅಂದ ಮೇಲೆ ನಾವು ಕೇವಲ ಆ ಒಳ್ಳೆಯ ಗುಣವನ್ನು ನೋಡಬೇಕು, ಆ ಒಳ್ಳೆಯ ಗುಣವನ್ನೇ ನಮ್ಮಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಹೇಗೆ ಸಮುದ್ರ ಎಲ್ಲಾ ನದಿಯ ನೀರನ್ನು ಸಮಾವೇಶ ಮಾಡಿಕೊಳ್ಳುತ್ತದೆ ಆದರೆ ಕಸವನ್ನು ಹೇಗೆ ಸಮಾವೇಶ ಮಾಡಿಕೊಳ್ಳುವುದಿಲ್ಲವೋ, ಹಾಗೆ ನಮ್ಮ ಸಮ್ಮುಖದಲ್ಲಿರುವ ವ್ಯಕ್ತಿಯಲ್ಲಿ ಎಷ್ಟಾದರೂ ಕೆಟ್ಟ ಗುಣ ಅನ್ನುವ ಕಸ ಇರಲಿ, ಅದನ್ನು ನಾವು ಎಂದೂ ನಮ್ಮ ಸಮೀಪಕ್ಕೂ ಬರಲು ಬಿಡಬಾರದು. ಅಂದರೆ ಅವರಲ್ಲಿರುವ ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಅಳವಡಿಸಿಕೊಳ್ಳಬಾರದು, ಅವರಲ್ಲಿರುವ ಒಳ್ಳೆಯ ಗುಣವನ್ನೇ ನೋಡಬೇಕು, ಒಳ್ಳೆಯದ್ದನ್ನೇ ಅಳವಡಿಸಿಕೊಳ್ಳಬೇಕು. ಸಮಾವೇಶ ಮಾಡಿಕೊಳ್ಳುವಂತಹ ಗುಣಕ್ಕೆ ಇನ್ನೊಂದು ಹೆಸರಿನಲ್ಲಿ ತಾಯಿಗೆ ಹೋಲಿಕೆ ಮಾಡಲಾಗುತ್ತದೆ. ಯಾವ ರೀತಿ ಮನೆಯಲ್ಲಿರುವಂತಹ ತಾಯಿ ತನ್ನ ಮಕ್ಕಳಲ್ಲಿ ಎಷ್ಟೇ ಕೆಟ್ಟ ಗುಣ ಇದ್ದರೂ, ಮಗ ಎಂತಹ ತಪ್ಪನ್ನ ಮಾಡಿ ಬಂದರೂ ಕೂಡ ನನ್ನ ಮಗ ಇಂತಹ ತಪ್ಪನ್ನು ಮಾಡಿದ್ದಾನೆ ಎಂದು ಯಾರ ಮುಂದೆ ಕೂಡ ಹೇಳುವುದಿಲ್ಲ ಮತ್ತು ಅವರನ್ನು ಮುಂದುವರೆಸಲು ಪ್ರಯತ್ನ ಪಡುತ್ತಾರೆ.
ಅವರಲ್ಲಿರುವ ವಿಶೇಷತೆಯನ್ನು ಜನರ ಮುಂದೆ ಹೇಳಲು ಪ್ರಯತ್ನ ಪಡುತ್ತಾರೆ. ಹಾಗೆ ನಾವು ಕೂಡ ತಾಯಿಯಲ್ಲಿರುವಂತಹ ದೇವಿಯರಲ್ಲಿರುವಂತಹ ಆ ಅಳವಡಿಸಿಕೊಳ್ಳುವ ಶಕ್ತಿಯನ್ನು ಧಾರಣೆ ಮಾಡಿಕೊಂಡು ಅನ್ಯರಲ್ಲಿರುವ ಕೆಟ್ಟ ಗುಣವನ್ನು ನೋಡಲೇಬಾರದು. ಅವರಲ್ಲಿರುವ ಒಳ್ಳೆಯದನ್ನು ಮಾತ್ರ ಸಮಾವೇಶ ಮಾಡಿಕೊಳ್ಳಬೇಕು. ಆದರೆ ವರ್ತಮಾನ ಜಗತ್ತಿನಲ್ಲಿ ವ್ಯಕ್ತಿಗೆ ಒಳ್ಳೆಯದನ್ನು ಅಳವಡಿಸಿಕೊಳ್ಳುವುದು ಕಷ್ಟ ಆಗುತ್ತಿದೆ. ಕೆಟ್ಟದ್ದು ಬಹಳ ಬೇಗ ಕಾಣುತ್ತದೆ. ನಾವು ನಮ್ಮ ಪರಿವಾರದ ಮಧ್ಯದಲ್ಲಿ ಇರುವಾಗಲೂ ಕೂಡ ನಮ್ಮ ಪರಿವಾರದಲ್ಲಿರುವ ವ್ಯಕ್ತಿಗಳು, ನಮ್ಮ ಸಂಬಂಧಿಗಳು, ನಮ್ಮ ಮಿತ್ರರು, ಅವರಲ್ಲಿ ಎಷ್ಟೋ ಒಳ್ಳೆಯ ಗುಣ ಇರುತ್ತದೆ. ಅವರು ನಮಗೆ ಎಷ್ಟೋ ಒಳ್ಳೆಯದನ್ನು ಮಾಡಿರುತ್ತಾರೆ. ಆ ಒಳ್ಳೆಯದನ್ನು ನಾವು ನೋಡುವುದಕ್ಕಿಂತ ಅವರೇನಾದರೂ ಒಂದು ತಪ್ಪು ಮಾಡಿಬಿಟ್ಟರೆ ಆ ಒಂದು ತಪ್ಪನ್ನೇ ನೋಡುತ್ತೇವೆ. ನೀವು ಇಂಥವರು, ನೀವು ಹೀಗೆ ಮಾಡಿದ್ದೀರಾ ಎಂದು ಆ ಒಂದು ತಪ್ಪನ್ನೇ ಮಹಿಮೆ ಮಾಡುತ್ತಿರುತ್ತೇವೆ. ಅಂದರೆ ತಪ್ಪಿನ ವರ್ಣನೆ ಮಾಡುತ್ತೇವೆ, ತಪ್ಪುಗಳನ್ನೇ ಹುಡುಕುತ್ತಿರುತ್ತೇವೆ, ತಪ್ಪನ್ನೇ ನೋಡುತ್ತೇವೆ. ಈ ರೀತಿ ತಪ್ಪುಗಳನ್ನ ನೋಡಿ, ತಪ್ಪುಗಳನ್ನ ಸಮಾವೇಶ ಮಾಡಿಕೊಂಡರೆ ನಾವು ಕೂಡ ಕೆಟ್ಟವರೇ ಆಗಿ ಬಿಡುತ್ತೇವೆ. ಅಂದರೆ ಕಸವನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಂತೆ. ಅನ್ಯರ ಅವಗುಣವನ್ನು ನೋಡುವುದು ಅಂದರೆ ಅವರಲ್ಲಿರುವ ಅವಗುಣವನ್ನು ನಾವು ಸ್ವಯಂ ಧಾರಣೆ ಮಾಡಿಕೊಂಡಂತೆ. ಅದಕ್ಕೋಸ್ಕರ ದೇವಿಯರು ಎಂದೂ ಯಾರ ಅವಗುಣವನ್ನು ನೋಡುವುದಿಲ್ಲ, ಎಂದೂ ಯಾರ ಅವಗುಣವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳುವುದಿಲ್ಲ. ಅದೇ ರೀತಿ ದೇವಿಯರ ಸಮಾನ ನಾವು ಕೂಡ ಸರ್ವರಲ್ಲಿರುವ ಗುಣಗಳನ್ನೇ ನೋಡಿ, ಗುಣಗಳನ್ನೇ ಸಮಾವೇಶ ಮಾಡಿಕೊಳ್ಳಬೇಕು. ಈಗ ನಮ್ಮಲ್ಲಿ ಮೊದಲನೇ ಶಕ್ತಿಯಾದ ಸಹನಾಶಕ್ತಿಯೂ ಇರಬೇಕು, ಎರಡನೇ ಶಕ್ತಿಯಾದ ಅಳವಡಿಸಿಕೊಳ್ಳುವ ಶಕ್ತಿಯೂ ಇರಬೇಕು. ಆದರೆ ಕೆಲವರಲ್ಲಿ ಸಹನಾಶಕ್ತಿ ಇರುತ್ತದೆ, ಆದರೆ ಅಳವಡಿಸಿಕೊಳ್ಳುವ ಶಕ್ತಿ ಇರುವುದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಪರಿವಾರದಲ್ಲಿ ತಂದೆ, ತಾಯಿ, ಮಗ ಮತ್ತು ಸೊಸೆ, ನಾಲ್ಕು ಜನ ಇರುತ್ತಾರೆ. ತಂದೆ, ತಾಯಿ ಮತ್ತು ಮಗ ಯಾವಾಗಲೂ ಕೂಡ ಅವರ ಮನೆಯಲ್ಲಿರುವ ಸೊಸೆಯನ್ನು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಬೈಯುತ್ತಿರುತ್ತಾರೆ. ಪ್ರತಿ ಕ್ಷಣ ಅವರು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ತಪ್ಪನ್ನೇ ಹುಡುಕುತ್ತಿರುತ್ತಾರೆ. ಕ್ಷಣ ಕ್ಷಣ ಅವರ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಈ ರೀತಿ ಪ್ರತಿ ಕ್ಷಣ ಮನೆಯಲ್ಲಿರುವವರೆಲ್ಲ ಅವರ ನಿಂದನೆ ಮಾಡಿದಾಗ ಆ ಸೊಸೆ ಯಾರ ಮುಂದೆ ಕೂಡ ಇವರು ಈ ರೀತಿ ಬೈಯುತ್ತಾರೆ ಎಂದು ಹೇಳಿಕೊಳ್ಳಲು ಮನೆಯಲ್ಲಿ ಯಾರು ಅವರಿಗೆ ಸಪೋರ್ಟ್ ಮಾಡುವಂತವರು ಇರಲಿಲ್ಲ. ಅದಕ್ಕೋಸ್ಕರ ಅವರ ಮಾತನ್ನು ಅವರು ಸಹನೆ ಮಾಡಲೇಬೇಕಾಗಿತ್ತು. ಅತ್ತೆ ನಿಂದನೆ ಮಾಡಿದಾಗಲೂ ಸಹನೆ ಮಾಡಬೇಕಿತ್ತು. ಮಾವ ನಿಂದನೆ ಮಾಡಿದಾಗಲೂ ಸಹನೆ ಮಾಡಿಕೊಳ್ಳಬೇಕಿತ್ತು. ಪತಿ ಪ್ರತಿ ಕ್ಷಣ ತಂದೆ ತಾಯಿಯ ಮಾತನ್ನು ಕೇಳಿ ತನ್ನ ಪತ್ನಿಯನ್ನು ಬೈದಾಗಲೂ ಕೂಡ ಅವಳು ಸಹನೆ ಮಾಡಿಕೊಳ್ಳಬೇಕಿತ್ತು. ಆದರೆ ಅವಳು ಸಹನೆಯನ್ನು ಶಕ್ತಿಯ ರೂಪದಲ್ಲಿ ಉಪಯೋಗ ಮಾಡುವ ಬದಲು ದುಃಖಿಯಾಗಿ ಪ್ರತಿ ಕ್ಷಣ ನಾನು ಇವರನ್ನು ಬಿಟ್ಟು ಹೋಗಲು ಸಾಧ್ಯ ಇಲ್ಲ, ಏಕೆಂದರೆ ಇಲ್ಲೇ ಇರಬೇಕು, ಆದರೆ ನನಗೆ ಇವರನ್ನು ಎದುರಿಸುವ ಶಕ್ತಿಯೂ ಇಲ್ಲ. ಪ್ರತಿ ಕ್ಷಣ ಇವರು ಅಂದಿದ್ದನ್ನು ಸಹನೆ ಮಾಡಿಕೊಳ್ಳಬೇಕು ಎಂದು ಪ್ರತಿ ಕ್ಷಣ ದುಃಖಿಯಾಗಿದ್ದರು. ಈ ರೀತಿ ದುಃಖಿಯಾಗಿದ್ದಂತಹ ಸೊಸೆ ಒಂದು ದಿನ ಏನೋ ವಸ್ತು ಬೇಕಾಗಿತ್ತು ಅವರಿಗೆ, ಅದಕ್ಕೋಸ್ಕರ ತಮ್ಮ ಪಕ್ಕದ ಮನೆಗೆ ಹೋಗಿರುತ್ತಾರೆ ಈ ವಸ್ತುವನ್ನು ಸ್ವಲ್ಪ ಕೊಡಿ ಎಂದು ಕೇಳಲು. ಆ ಪಕ್ಕದ ಮನೆಯವರು ಇವರು ಕೇಳಿದ ವಸ್ತುವನ್ನೇನೋ ಕೊಡುತ್ತಾರೆ. ಕೊಟ್ಟ ನಂತರ, ಯಾಕೆ ಯಾವಾಗಲೂ ನೀವು ಬೇಜಾರು ಮಾಡಿಕೊಂಡಿರುತ್ತೀರಾ, ಖುಷಿಯಲ್ಲಿ ಇರುವುದಿಲ್ಲ, ಏನಾಗಿದೆ ಎಂದು ಕೇಳುತ್ತಾರೆ. ಅವರು ಅಷ್ಟು ಕೇಳಿದ ತಕ್ಷಣ ಇವರು ತಮ್ಮ ಮನೆಯ ಎಲ್ಲಾ ಪರಿಸ್ಥಿತಿಯನ್ನು ಅವರ ಮುಂದೆ ಹೇಳಿಕೊಂಡು ಬಿಡುತ್ತಾರೆ. ನಮ್ಮ ಪತಿಯು ಬೈಯುತ್ತಾರೆ, ಅತ್ತೆ ಮಾವ ಎಲ್ಲರೂ ನನ್ನ ನಿಂದನೆ ಮಾಡುತ್ತಾರೆ, ಬರೀ ನಾನು ಸಹನೆ ಮಾಡಿಕೊಳ್ಳಬೇಕು ಎಂದು. ಆಗ ಪಕ್ಕದ ಮನೆಯವರು ಹೌದಾ ಎಂದು ಕೇಳಿ ಸಮಾಧಾನ ಮಾಡಿ ಅವರನ್ನು ವಾಪಸ್ ಕಳಿಸುತ್ತಾರೆ. ಅವರು ವಾಪಸ್ ಮನೆಗೆ ಬಂದ ನಂತರ ಮತ್ತೆ ಅವರು ಇನ್ಯಾವುದೋ ಕೆಲಸಕ್ಕೋಸ್ಕರ ಮಾರ್ಕೆಟಿಗೆ ಹೋಗಿರುತ್ತಾರೆ. ಯಾವಾಗ ಸೊಸೆ ಮಾರ್ಕೆಟಿಗೆ ಹೋಗಿರುತ್ತಾಳೋ ಆಗ ಪಕ್ಕದ ಮನೆಯವರು ಸೊಸೆ ಇಲ್ಲದೇ ಇರುವುದನ್ನು ನೋಡಿ ಅವರ ಮನೆಗೆ ಬಂದು, ನೀವೇಕೆ ನಿಮ್ಮ ಸೊಸೆಗೆ ತೊಂದರೆ ಕೊಡುತ್ತೀರಾ, ಏಕೆ ಅವರಿಗೆ ಕಷ್ಟ ಕೊಡುತ್ತೀರಾ, ಏಕೆ ನಿಂದನೆ ಮಾಡುತ್ತೀರಾ, ನೀವು ಮಾಡುವುದು ಸರಿ ಅಲ್ಲ ಎಂದು ಅವರ ಅತ್ತೆಗೆ ಬುದ್ಧಿ ಹೇಳುತ್ತಾರೆ. ಅವರ ಅತ್ತೆ ಅವರ ಮಾತನ್ನು ಕೇಳಿಸಿಕೊಂಡು, ನಮ್ಮ ಮನೆಯ ವಿಷಯವನ್ನು ನಿಮಗೆ ಯಾರು ಹೇಳಿದರು ಎಂದು ಕೇಳಿದಾಗ, ಅವರು ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನಿಮ್ಮ ಸೊಸೆ ಹೇಳಿದರು ಎಂದು ಸೊಸೆ ಹೆಸರನ್ನು ಹೇಳಿಬಿಡುತ್ತಾರೆ. ಯಾವಾಗ ಸೊಸೆ ಹೇಳಿದರು ಎಂದು ಹೇಳುತ್ತಾರೋ, ಅವರು ಮಾರ್ಕೆಟಿಗೇನು ಹೋಗಿದ್ದರೋ, ಮಾರ್ಕೆಟಿನಿಂದ ವಾಪಸ್ ಬಂದ ಮೇಲೆ ಅವರ ಮನೆಯ ವಾತಾವರಣ ಹೇಗಿರಬಹುದು? ಮೊದಲು ಕೇವಲ ಅತ್ತೆ ಮಾವ ಪತಿ ಬೈದಾಗ ಸಹನೆ ಮಾಡಿಕೊಳ್ಳಬೇಕಿತ್ತು, ಆದರೆ ಇವರು ಸಹನೆಯನ್ನೇನು ಮಾಡಿಕೊಂಡರು. ಸೊಸೆಯಾಗಿ ಸಹನೆ ಮಾಡಿಕೊಂಡ ನಂತರ ಅವರ ಮನೆಯವರು ಬೈದ ಶಬ್ದವನ್ನು
ಅವರು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳಲಿಲ್ಲ, ಅಳವಡಿಸಿಕೊಳ್ಳಲಿಲ್ಲ. ಅಳವಡಿಸಿಕೊಳ್ಳದೇ ಇರುವ ಕಾರಣ ಯಾವಾಗ ಪಕ್ಕದ ಮನೆಯವರ ಮುಂದೆ ಇವರು ಹೇಳಿದ್ದಾರೆ ಎಂದು ಅವರ ಪರಿವಾರದವರಿಗೆ ಗೊತ್ತಾಯಿತು, ಆಗ ಯಾರೊಬ್ಬರೂ ಇವರ ಜೊತೆ ಮಾತೇ ಆಡುವುದಿಲ್ಲ. ಇವರ ಮುಂದೆ ಏನು ಮಾತನಾಡಿದರೂ ಕಷ್ಟ. ಇನ್ನೊಬ್ಬರ ಮನೆಗೆ ಹೋಗಿ ನಮ್ಮ ಮನೆಯ ವಿಷಯ ಹೇಳುತ್ತಾರೆ ಎಂದು ಯಾರು ಪ್ರೀತಿಯಿಂದ ಮಾತನಾಡಿಸುವುದಿಲ್ಲ, ಅವರ ಮುಖ ಕೂಡ ನೋಡುವುದಿಲ್ಲ. ಆಗ ಆ ಸೊಸೆಗೆ ಅನಿಸುತ್ತದೆ, ನಾನು ಹೇಳಬಾರದಿತ್ತು ಎಂದು. ಅಂದರೆ ನಮ್ಮಲ್ಲಿ ಇವತ್ತು ಅಳವಡಿಸಿಕೊಳ್ಳುವ ಗುಣದ ಕೊರತೆ ಇದೆ. ನಾವು ಸಹನೆಯನ್ನೇನೋ ಮಾಡಿಕೊಳ್ಳುತ್ತೇವೆ, ಬೇರೆಯವರ ಮಾತನ್ನು ಕೇಳುತ್ತೇವೆ, ನಿಂದನೆಯ ಶಬ್ದವನ್ನು ಕೇಳಿಸಿಕೊಳ್ಳುತ್ತೇವೆ, ಕೇಳಿ ಸಹನೆ ಕೂಡ ಮಾಡಿಕೊಳ್ಳುತ್ತೇವೆ, ಆದರೆ ಅದನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳುವುದಿಲ್ಲ. ನಮ್ಮ ಮನೆಯಲ್ಲಿರುವವರು ಅಂದರೆ ಏನಾಯಿತು, ಅವರು ನಮ್ಮ ಮನೆಯವರು ತಾನೆ, ಅನ್ನಲ್ಲಿ ಬಿಡು ಎನ್ನುವ ಗುಣವನ್ನು ನಾವು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅಂದರೆ ನಮ್ಮ ಪರಿವಾರದವರು ಅನೇಕ ಬಾರಿ ನಮಗೆ ಒಳ್ಳೆಯದನ್ನು ಮಾಡಿರುತ್ತಾರೆ, ನಮಗೆ ಸುಖ ಕೊಟ್ಟಿರುತ್ತಾರೆ ಅಂದ ಮೇಲೆ ಅವರು ಏನಾದರೂ ಒಂದು ಮಾತನ್ನು ಬೈದಾಗ, ನಿಂದನೆ ಮಾಡಿದಾಗ ನಾವು ಕೇಳಿದರೂ ಕೇಳದಂತೆ ಇರಬೇಕು. ಅವರಲ್ಲಿರುವ ಅವಗುಣವನ್ನು ನೋಡಿದಾಗ ಅವರ ಅವಗುಣವನ್ನು ನೋಡುವ ಬದಲು ಅವರಲ್ಲಿರುವ ಒಳ್ಳೆಯ ಗುಣವನ್ನು ನೋಡಬೇಕು. ಯಾವಾಗ ಆ ಒಳ್ಳೆಯ ಗುಣವನ್ನು ನೋಡಲು ಸಾಧ್ಯ ಆಗುತ್ತದೆ ಅಂದರೆ ಅವರನ್ನು ನಮ್ಮವರು ಎಂದು ತಿಳಿದುಕೊಂಡಾಗ. ಮನೆಯಲ್ಲಿ ಮಗ ತಪ್ಪು ಮಾಡಿದಾಗ ತಾಯಿ ಮಗನ ತಪ್ಪನ್ನು ತಪ್ಪು ಎಂದು ನೋಡುವುದಿಲ್ಲ, ಏಕೆಂದರೆ ಮಗ ನನ್ನ ಮಗ ಅನ್ನುವ ಭಾವನೆ ಮನಸ್ಸಿನಲ್ಲಿ ಇರುವ ಕಾರಣ ತಾಯಿಗೆ ಮಗನ ತಪ್ಪು ತಪ್ಪಾಗಿ ಕಾಣುವುದಿಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಎಲ್ಲರನ್ನೂ ನಮ್ಮವರು ಎಂದು ತಿಳಿದುಕೊಂಡಾಗ, ಸತ್ಯ ಮನಸ್ಸಿನಿಂದ ಈ ಅತ್ತೆ ನಮ್ಮವರು, ಮಾವ ನಮ್ಮವರು, ಪತಿ ನಮ್ಮವರು, ಈ ರೀತಿ ನಮ್ಮವರು ಎಂದು ಸ್ವೀಕಾರ ಮಾಡಿದಾಗ, ಅವರು ಏನಾದರೂ ಒಂದು ಮಾತನ್ನು ಅಂದಾಗ ಅದನ್ನು ಅಳವಡಿಸಿಕೊಳ್ಳುವುದು ನಮಗೆ ಕಷ್ಟ ಆಗುವುದಿಲ್ಲ. ಅವರ ಅವಗುಣಗಳನ್ನು ನೋಡಿದರೂ ಕೂಡ ನಾವು ನೋಡದಂತೆ ಇರಲು ಸಾಧ್ಯ ಆಗುತ್ತದೆ. ಆದರೆ ಒಳ್ಳೆಯ ಗುಣಗಳನ್ನು ಮಾತ್ರ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಕೆಟ್ಟದ್ದನ್ನ ನೋಡಿದರೂ ನೋಡದಂತೆ ಇರಬೇಕು ಅಂದರೆ ಅದು ಅಷ್ಟು ಸುಲಭವಾದ ಶಕ್ತಿಯಲ್ಲ. ಆ ಶಕ್ತಿ ದೇವಿಯರಲ್ಲಿ ಇತ್ತು. ದೇವಿಯರು ಎಂತಹ ಅಸುರರು ಅವರ ಎದುರಿಗೆ ಹೋಗಿ ನಿಂತರೂ ಕೂಡ ಅವರಲ್ಲಿರುವ ವಿಶೇಷತೆಯನ್ನೇ ನೋಡುತ್ತಿದ್ದರು, ಒಳ್ಳೆಯದನ್ನೇ ನೋಡುತ್ತಿದ್ದರು. ಆ ರೀತಿ ಅನ್ಯರಲ್ಲಿ ಒಳ್ಳೆಯದನ್ನು ನೋಡುವ ಗುಣವನ್ನು ನಾವು ಧಾರಣೆ ಮಾಡಿಕೊಳ್ಳಬೇಕು ಅಂದರೆ ನಾವು ಕೂಡ ಪರಮಾತ್ಮ ಶಿವನಿಂದ ಆ ಅಳವಡಿಸಿಕೊಳ್ಳುವ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ನವರಾತ್ರಿಯ ಎರಡನೆಯ ದಿನ ನಾವು ಆ ಸರ್ವಶಕ್ತಿವಂತನಾದ ಮಹಾಜ್ಯೋತಿಯಾದ ಪರಮಾತ್ಮ ಶಿವನನ್ನು ಧ್ಯಾನ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಆ ಸರ್ವಶಕ್ತಿವಂತನಿಂದ ನನಗೆ ಅಪಾರ ಶಕ್ತಿ ಪ್ರಾಪ್ತಿಯಾಗುತ್ತಾ ಇದೆ, ಅವರಿಂದ ನನಗೆ ಅಳವಡಿಸಿಕೊಳ್ಳುವ ಶಕ್ತಿ ಪ್ರಾಪ್ತಿಯಾಗುತ್ತಿದೆ, ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಪ್ರಾಪ್ತಿಯಾಗುತ್ತಿದೆ, ಕೇವಲ ಒಳ್ಳೆಯದನ್ನ ನೋಡಿ ಒಳ್ಳೆಯದನ್ನೇ ಧಾರಣೆ ಮಾಡಿಕೊಳ್ಳುವ ಶಕ್ತಿ ಪ್ರಾಪ್ತಿಯಾಗುತ್ತಿದೆ ಎಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ನವರಾತ್ರಿಯ ಎರಡನೇ ದಿನ ನಾವು ಪರಮಾತ್ಮ ಶಿವನಿಂದ ಅಳವಡಿಸಿಕೊಳ್ಳುವ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡರೆ ನಾವು ಕೂಡ ಏನು ಶಿವಶಕ್ತಿಯರನ್ನು ಆರಾಧನೆ ಮಾಡುತ್ತಿದ್ದೇವೆ ಅವರ ಸಮಾನ ಆಗಿ ನವರಾತ್ರಿಯನ್ನು ಆಚರಣೆ ಮಾಡಲು ಸಾಧ್ಯ ಆಗುತ್ತದೆ. ನವರಾತ್ರಿಯನ್ನು ಆಚರಣೆ ಮಾಡುವುದು ಅಂದರೆ ಕೇವಲ ದೇವಿಯರ ಆರಾಧನೆ ಮಾಡುವುದಲ್ಲ, ಆ ದೇವಿಯರ ಸಮಾನ ಗುಣವನ್ನು ನಮ್ಮಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಸರ್ವರಲ್ಲಿರುವ ಒಳ್ಳೆಯ ಗುಣವನ್ನು ನಮ್ಮಲ್ಲಿ ಸಮಾವೇಶ ಮಾಡಿಕೊಂಡು ಅನ್ಯರಲ್ಲಿರುವ ಕೆಟ್ಟ ಗುಣ ಅನ್ನುವಂತಹ ಕಸವನ್ನು ಯಾವ ಕಾರಣಕ್ಕೂ ನಮ್ಮ ಮನಸ್ಸಿನಲ್ಲಿ ಧಾರಣೆ ಆಗಲು ಬಿಡಬಾರದು. ಆ ರೀತಿ ಮನಸ್ಸನ್ನು ದೇವಿಯರ ಸಮಾನ ಶುದ್ಧವಾಗಿಟ್ಟುಕೊಂಡು ಪವಿತ್ರವಾಗಿಟ್ಟುಕೊಂಡು ನಾವು ನವರಾತ್ರಿಯ ಈ ಎರಡನೆಯ ದಿನವನ್ನು ಆಚರಣೆ ಮಾಡೋಣ. ಒಳ್ಳೆಯದು. ಓಂ ಶಾಂತಿ.